ಮಂಗಳೂರು ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸಿಸಿಬಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಒಂದು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಉಳ್ಳಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವಂತಹ ದೇರಳಕಟ್ಟೆ ಆ ಒಂದು ಪೋಸ್ಟ್ ಆಫೀಸ್ ಹತ್ತಿರದಲ್ಲಿ ಒಂದು ಕಾರ್ಯಾಚರಣೆ ಮಾಡಲಾಗಿದೆ. ಇದರಲ್ಲಿ ಸುಮಾರು 1.2 ಕೆಜಿಯಷ್ಟು ಹೈಡ್ರೋವೀಡ್ ಇದನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಹೈಡ್ರೋವೀಡ್ ಅಂದರೆ ಈ ಕ್ಯಾನಬಿಸ್ ಏನಿರುತ್ತೆ ಗಾಂಜಾ, ಅದನ್ನು ಭಾಳ ಕಂಟ್ರೋಲ್ಡ್ ಎನ್ವಿರಾನ್ಮೆಂಟಲ್ ಕಂಡೀಷನ್ಸಲ್ಲಿ ಹೈಡ್ರೋಪಾನಿಕ್ಸ್ ಆ ಒಂದು ಕಲ್ಚರಲ್ಲಿ ಕಲ್ಟಿವೇಟ್ ಮಾಡ್ತಾರೆ. ಇದು ಹೆಚ್ಚಾನ ಹೆಚ್ಚು ಹೊರದೇಶಗಳಲ್ಲಿ ಕಲ್ಟಿವೇಟ್ ಮಾಡಿ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುವಂಥದ್ದು ಇದೆ. ಈಗ ನಮಗೆ ಸದ್ಯಕ್ಕೆ ಇರುವಂಥ ಮಾಹಿತಿ ಪ್ರಕಾರ ಇದು ಸಮ್ ಯುರೋಪಿಯನ್ ಕಂಟ್ರಿಯಿಂದ ಬಂದಿರ್ಬೋದು ಅನ್ನೋಂಥದ್ದು ನಮಗೆ ಮಾಹಿತಿ ಇದೆ. ಇದರಲ್ಲಿ ಇಬ್ಬರು ಆರೋಪಿಗಳನ್ನು ನಮ್ಮ ಅಧಿಕಾರಿಗಳು ವಶಕ್ಕೆ ತಗೊಂಡಿದ್ದಾರೆ, ದಸ್ತಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಇದರಲ್ಲಿ MBBS ವಿದ್ಯಾರ್ಥಿನಿಯೊಬ್ಬರು, ಫೈನಲ್ ಇಯರ್ MBBS ವಿದ್ಯಾರ್ಥಿನಿಯೊಬ್ಬರು, ಈಕೆ ಸದ್ಯ ಸೂರತ್ಕಲ್ಲಲ್ಲಿ ವಾಸ ಮಾಡ್ತಾ ಇರ್ತಾಳೆ ಮತ್ತು ಮೂಲತಃ ಕನ್ಯಾಕುಮಾರಿ ತಮಿಳುನಾಡು ಭಾಗದವಳು ಆಗಿದ್ದಾರೆ ಈ MBBS ವಿದ್ಯಾರ್ಥಿನಿ. ಅದರ ಜೊತೆಗೆ ಇನ್ನೊಬ್ಬ ಸುಮಾರು 22-23 ವರ್ಷ ವಯಸ್ಸಿನ ಉಪ್ಪಳ ಮೂಲದ ಕಾಸರಗೋಡು ಜಿಲ್ಲೆ ಕೇರಳ ಭಾಗದ ವ್ಯಕ್ತಿ ಅನ್ನುವಂಥದ್ದು ತಿಳಿದು ಬಂದಿದೆ. ಮತ್ತು ಈ ಒಂದು ಕಂಪ್ಲೀಟ್ ಚೈನಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂಥದ್ದು ನೆಕ್ಸ್ಟ್